ಕಡಲ ಮುತ್ತಿನಂತೆ ಬಚ್ಚಿಡು ನಿನ್ನೊಳಗೆ ನನ್ನ, ಅಲೆಯಾಗಿ ಅಪ್ಪುವೆನು ನಿನ್ನದೆಯ ತೀರವನ್ನು, ಮರಳಂತೆ ಹಗುರವಾಗಿ ಕೈಚಾರುವ ಮುನ್ನ, ತಂಗಾಳಿಯಾಗಿ ಬಿಸಿ ನೀಡುವೆನು ಹಿತವನ್ನ. ನಾ ಕಂಡ ಹುಣ್ಣಿಮೆಯ ಬೆಳದಿಂಗಳು ನೀನು, ತುಂಬು ಹುಣ್ಣಿಮೆ ತಂದ ಸ್ವಚ್ಛಂದ ಬಾನಂಗಳ ನೀನು, ಆನಂದದ ಅಲೆಯಲ್ಲಿ ತೇಲಾಡಿಸುವ ನಿನ್ನ ಮುಗುಳು ನಗೆ ಕವಿತೆಗಳ ಸಾಲ ಪಡೆದ ಸಾಲಗಾರ ನಾನು. ಮುಸುಕು ಮುಂಜಾವಿನಲ್ಲಿ ತುಸು ಮೆಲ್ಲನೆ ಜಾರುತ್ತಿದೆ ನನ್ನೀ ಮನಸ್ಸು ನಿನ್ನೆಡೆಗೆ, ಕಾರಣವೇನು? ಪ್ರತಿದಿನ ನೆನಪಾಗುವ ಹೆಸರು ನಿನ್ನದು, ಎಲ್ಲಾದರೂ ನಿನ್ನ ಹೆಸರು ಕಂಡಾಗ ಹಿಂತಿರುಗಿ ನೋಡೋ ಮನಸ್ಸು ನನ್ನದು. ಮರೆಯಲಾಗದ ಪ್ರೀತಿ ನಿನ್ನದು, ಆ ಪ್ರೀತಿಯ ಕೊನೆವರೆಗೂ ಉಳಿಸಿಕೊಳ್ಳುವ ಮಾತು ನನ್ನದು. ಪ್ರೀತಿಯಿಂದ ದೂರವಾದ ಜೀವ ನೀನು, ಆ ಪ್ರೀತಿ ಬಾಡಲು ಬಿಡದ ಗೆಳೆಯ ನಾನು. ಹೂವಿಗಿಂತ ಮಿಗಿಲಾದ ನಗು ನಿನ್ನದು, ಚಿನ್ನಕ್ಕಿಂತ ಅಸಲಾದ ಗುಣ ನಿನ್ನದು, ಮುತ್ತಿಗಿಂತ ಮಧುರವಾದ ಮಾತು ನಿನ್ನದು, ಚಂದ್ರನಿಗಿಂತ ಸೊಗಸಾದ ರೂಪ ನಿನ್ನದು. ಇವೆಲ್ಲವನ್ನು ಪ್ರೀತಿಸುವ ಹೃದಯ ನನ್ನದು, ಹೃದಯವನ್ನು ಪ್ರೀತಿಸುವ ಕರ್ತವ್ಯ ನಿನ್ನದು. ಇರಬೇಕು ಒಬ್ಬಳು ಗೆಳತಿ, ನೋವುಗಳಿಗೆ ಸ್ಪಂದಿಸುತ್ತಾ, ತಪ್ಪುಗಳನ್ನು ತಿದ್ದುತ್ತಾ, ಸಂತೋಷಗಳಲ್ಲಿ ಭಾಗಿಯಾಗುತ್ತಾ, ಪ್ರೇಮಿಗಳಿಗಿಂತ ಹೆಚ್ಚಾಗಿ ಪ್ರೀತಿಸುತ್ತಾ, ಆಗಾಗ ರೇಗಿಸುತ್ತಾ, ಬದುಕಿನ ಸ್ಫೂರ್ತಿ ತುಂಬುತ್ತಾ ಇರುವಳು ಒಬ್ಬ ಗೆಳತಿ. ಪ್ರೀತಿಯ ಅರ್ಥ ಗೊತ್ತಿಲ್ಲದೆ ಯಾರನ್ನು ಪ್ರೀತಿಸಬೇಡಿ. ಸುಮ್ಮನೆ ನಿಮ್ಮನ್ನು ಪ್ರೀತಿಸೋರ ಕಣ್ಣಲ್ಲಿ ನೀರು ಬರಿಸಬೇಡಿ. ನಿಮ್ಮನ್ನು ಪ್ರೀತಿಸೋರನ್ನು ಯಾವತ್ತೂ ಮರಿಬೇಡಿ. ಯಾಕಂದರೆ ಪ್ರೀತಿ ಕೊಡುವ ಸಂತೋಷಕ್ಕಿಂತ ಪ್ರೀತಿಯನ್ನು ಕಳೆದುಕೊಳ್ಳುವ ಆಗೋ ನೋವನ್ನು ಸಹಿಸಿಕೊಳ್ಳೋದು ತುಂಬಾ ಕಷ್ಟ. 100 ಹೃದಯಗಳು ನಮ್ಮನ್ನು ಪ್ರೀತಿಸುವುದಕ್ಕಿಂತ ಇದ್ದರೂ ನಾವು ಪ್ರೀತಿಸುವ ಒಂದು ಹೃದಯದಿಂದ ಸಿಗುವ ಪ್ರೀತಿ ಮಾತ್ರ ಅಮೂಲ್ಯ. ನಮ್ಮನ್ನು ಸಂತೋಷಗೊಳಿಸಲು ಸಾಧ್ಯ ಮಾಡೋದು ಒಂದು ಪ್ರೀತಿ ಮಾತ್ರ. ಇರಬೇಕು ಒಬ್ಬ ಸಂಗಾತಿ, ನೋವುಗಳಿಗೆ ಸ್ಪಂದಿಸುತ್ತಾ, ತಪ್ಪುಗಳನ್ನು ತಿದ್ದುತ್ತಾ, ಖುಷಿಯನ್ನು ಹಂಚಿಕೊಳ್ಳುತ್ತಾ, ಪ್ರೇಮಿಗಿಂತ ಹೆಚ್ಚಾಗಿ ಪ್ರೀತಿಸುತ್ತಾ, ಆಗಾಗ ರೇಗಿಸುತ್ತಾ, ಬದುಕಿಗೆ ಸ್ಫೂರ್ತಿ ತುಂಬುವಂಥ ಸಂಗಾತಿ ಇರಬೇಕು. ಸ್ವರ್ಗ ಎಲ್ಲೋ ಇರುತ್ತೆ ಅಂತ ಎಲ್ಲರೂ ಕೇಳ್ತಾರೆ, ಆದರೆ ನಿಜ ಹೇಳಬೇಕು ಅಂದರೆ ನಮ್ಮನ್ನು ಪ್ರೀತಿಸುವವರು ನಮ್ಮ ಜೊತೆ ಇದ್ದರೆ ಅದಕ್ಕಿಂತ ಮಿಗಿಲಾದ ಸ್ವರ್ಗ ಮತ್ತೊಂದು ಇಲ್ಲ ಅಂತ ಹೇಳಬಹುದು. ಕುರುಡಾದ ನನ್ನ ಮನಕ್ಕೆ ಬೆಳಕಾಗಿ ಬಂದೆ ನೀನು, ಬರಡಾದ ನನ್ನ ಮನಕ್ಕೆ ಮಳೆಯಾಗಿ ಬಂದೆ ನೀನು. ಯಾರಲ್ಲೂ ನಿನ್ನನ್ನು ನೋಡೆನು ನಾನು, ನೀ ತಂದ ಪ್ರೀತಿಗೆ ಕಾರಣವೇನು? ನಿನ್ನ ಕೈ ಹಿಡಿದು ಬಂದ ಈ ಜೀವಕ್ಕೆ ತೋರು ನೀ ಪ್ರೀತಿ ಒಂದಿಷ್ಟು, ತನ್ನವರ ಮರೆಯುವಷ್ಟು, ತಾನೇ ಅದೃಷ್ಟಶಾಲಿ ಎಂದು ಮೆರೆಯುವಷ್ಟು. ನಾ ಮನಸಾರೆ ಮೆಚ್ಚಿದವ ನೀನೊಬ್ಬನೇ, ನನ್ನಾತ್ಮವ ಮುಟ್ಟಿ ಜೀವನದಲ್ಲಿ ಒಂದಾದವ ನೀನೊಬ್ಬನೇ, ಕನಸಲ್ಲೂ ಕಲ್ಪನೆಯಲ್ಲೂ ನೀನೊಬ್ಬನೇ, ಆರಾಧಿಸುತ್ತಿರುವೆನು ನಿನ್ನನ್ನೇ, ಎಂದೆಂದಿಗೂ ನೀನು ನನ್ನವನೇ. ಮನಸ್ಸಲ್ಲಿ ಬೆಟ್ಟದಷ್ಟು ಪ್ರೀತಿ ಇದ್ದರೂ ಅರಿತಿರುವೆ ನಾ ಎಂದು ಜೊತೆಯಾಗಲಾರೆನೆಂದು. ಆದರೇನು ಈ ಮನದೊಳಗೆ ಸದಾ ಇರುವೆ ನೀನು, ಈ ಜೀವಕ್ಕಿಂತ ಹೆಚ್ಚು ನೀನು. ಶ್ರಾವಣದ ಮುಸುಕಿನಲ್ಲಿ ಮಿಂದೆದ್ದ ಚಂದ್ರಮನ ನಾಚಿಸುವ ಶೃಂಗಾರ ಸಂಭ್ರಮ, ಶರದಿಯಲ್ಲಿ ಕಂಗೊಳಿಸಿದ ಚಂದ್ರಮ, ಶ್ರಾವಣದ ಶ್ರವಣೆಯ ಭ್ರಮಿಸುವ ಶೋಭಮ. ಮನಸ್ಸಲ್ಲಿ ಬೆಟ್ಟದಷ್ಟು ಪ್ರೀತಿ ಇದ್ದರೂ ಅರಿತಿರುವೆ ನಾ ಎಂದು ಜೊತೆಯಾಗಲಾರೆನೆಂದು. ಆದರೇನು ಈ ಮನದೊಳಗೆ ಸದಾ ಇರುವೆ ನೀನು, ಈ ಜೀವಕ್ಕಿಂತ ಹೆಚ್ಚು ನೀನು. ಹೂವಿಗಿಂತ ಮಿಗಿಲಾದ ನಗು ನಿನ್ನದು, ಚಿನ್ನಕ್ಕಿಂತ ಅಸಲಾದ ಗುಣ ನಿನ್ನದು, ಮುತ್ತಿಗಿಂತ ಮಧುರವಾದ ಮಾತು ನಿನ್ನದು, ಚಂದ್ರನಿಗಿಂತ ಸೊಗಸಾದ ರೂಪ ನಿನ್ನದು. ಇವೆಲ್ಲವನ್ನು ಪ್ರೀತಿಸುವ ಹೃದಯ ನನ್ನದು, ಈ ಹೃದಯವನ್ನು ಪ್ರೀತಿಸುವ ಕರ್ತವ್ಯ ಮಾತ್ರ ನಿನ್ನದು. ಆಸೆ, ಅಹಂಕಾರ, ದುರಹಂಕಾರ, ಸ್ವಾಭಿಮಾನ, ಅಭಿಮಾನ ಇವೆಲ್ಲವೂ ಗಂಡ ಹೆಂಡತಿಯರ ನಡುವೆ ಹೇಗಿರಬೇಕು? ಆಸೆ ಎನ್ನುವುದು ಹೆಣ್ಣಿಗೆ ತುಂಬ ಇರುತ್ತೆ, ಆದರೆ ಅದು ಗಂಡನ ಶಕ್ತಿಯನ್ನು ಮೀರಿದ್ದಾಗಿರಬಾರದು. ಇನ್ನು ಅಹಂಕಾರ ಗಂಡಿನಲ್ಲಿ ಇರಬೇಕು ನಿಜ, ಅದು ಹೆಂಡತಿಗೆ ತೀರಾ ನೋವು ಕೊಡುವಷ್ಟು ಹೆಚ್ಚು ದುರಹಂಕಾರ ಇರಬಾರದು. ಸ್ವಾಭಿಮಾನ ಅನ್ನೋದು ಇಬ್ಬರಲ್ಲಿಯೂ ಸಮನಾಗಿರಬೇಕು, ಹಾಗಿದ್ದಲೇ ಇಬ್ಬರಿಗೂ ಅಭಿಮಾನ ಹೆಚ್ಚಾಗುವುದು.
ಪ್ರೀತಿ ತೋರಿಸುವುದು ಹೊಸದಾದ ಪ್ರಪಂಚ. ಸಾಮಾನ್ಯವಾಗಿ ಬದುಕುವುದು ಬೇರೆ ಹಾಗೂ ಪ್ರೀತಿಯೊಂದಿಗೆ ಬದುಕುವುದು ಬೇರೆ. ತಂದೆ ತಾಯಿ, ಅಕ್ಕ ತಂಗಿ, ಅಣ್ಣ ತಮ್ಮ, ಗಂಡ ಹೆಂಡತಿ, ಇನ್ನೂ ಅನೇಕ ಸಂಬಂಧಗಳಲ್ಲಿ ಪ್ರೀತಿಯನ್ನು ಕಾಣಬಹುದು. ನಿಷ್ಕಲ್ಮಶ ಪ್ರೀತಿಗೆ ಬೆಲೆ ಕಟ್ಟುವುದಕ್ಕೆ ಸಾಧ್ಯವಿಲ್ಲ. ಪ್ರೀತಿಗೆ ಬೆಲೆ ಕೊಡಿ. ನಿಮ್ಮ ಜೀವನದಲ್ಲಿ ಎಂದೂ ಕಾಣದ ಖುಷಿಯನ್ನು ಈ ಪ್ರೀತಿ ಕೊಡುವುದು. ಉಸಿರಲ್ಲೂ ಉಸಿರಾಗಿರುವೆ, ಉಸಿರಿರುವವರೆಗೂ ಉಸಿರಾಗಿರುವೆ, ಉಸಿರು ಉಸಿರಿನಲ್ಲೂ ಉಸಿರಾಗಿರುವಾಗ ಉಸಿರಿನಲ್ಲಿಯೇ ಉಸಿರಾಡುತ್ತಿರುವೆ. ಕಷ್ಟವೇ ಇರಲಿ, ಸುಖವೇ ಇರಲಿ, ಹಿಡಿದ ಕೈಯನ್ನು ಬಿಡದಂತೆ ನಡೆಯೋಣ. ಜೀವವಿರುವವರೆಗೂ ಜೊತೆಯಲ್ಲೇ ಬಾಳೋಣ. ಇದೇ ಅಲ್ವಾ ನಿಜವಾದ ಪ್ರೀತಿ ಅಂದರೆ? ಈ ಜೀವಕ್ಕೆ ನಿನ್ನ ಪ್ರೀತಿಯೇ ಆಧಾರ. ಆ ಪ್ರೀತಿಯಲ್ಲಿ ನಿನ್ನ ನೆನಪುಗಳೇ ಮಧುರ. ನಿನ್ನ ನಗುವೇ ನನ್ನ ಮನಸ್ಸಿನ ನೋವಿಗೆ ನೆಮ್ಮದಿಯ ಪರಿಹಾರ. ನೀ ಇರುವಾಗ ಹತ್ತಿರ ನನ್ನ ಬದುಕು ಇನ್ನೂ ಸುಂದರ. ನೋಡಿದ್ರಲ್ಲ ಫ್ರೆಂಡ್ಸ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ಪ್ರೇಮಿಗಳಿಗೂ ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ.